ಹಾಯ್ ಹಲೋ ನಮಸ್ಕಾರ ನನ್ನ ಹೆಸರು ಚಿಕನ್ ಸ್ಟಾರ್ ದುಷ್ಯಂತ್ ನಾನು ನಿಮಗೆ ಚಿಕನ್ ಮಾಡೋದನ್ನ ಹೇಳ್ಕೊಟ್ಟಿದ್ದೆ ಇವಾಗ ಇನ್ನತೇ ಅಲ್ಲ ಬಾರೋ ಇಲ್ಲಿ ಹರಿ ಚಿಕನ್ ಸ್ವಲ್ಪ ಮುರಿ ಪೌಡರ್ ಹಾಕು ಮರಿ ಎಣ್ಣೆ ಲಾಕಿ ಕರಿ ಕಬಾಬ್ ಮಾಡೋ ಮರಿ ಆಮೇಲೆ ನಂಗೆ ಕರಿ ಚೆನ್ನಾಗಿ ತಿಂತೀನಿ ಡೋಂಟ್ ವರಿ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ರನ್ನರ್ ಅಪ್ ಆಗಿದ್ದೀವಿ ಎಷ್ಟು ಖುಷಿ ತುಂಬ ಖುಷಿ ಇದೆ ನನಗೆ ವಿನ್ನರ್ ಆಗಬೇಕಿತ್ತು ಅಂತ ಅನ್ನಿಸ್ತಾ ಬಟ್ ರನ್ನರ್ ಅಪ್ಗೂ ತುಂಬ ಖುಷಿ ಇದೆ ಅಲ್ಲಿಗೆ ಬಂದಿರೋದು ಎಲ್ಲರೂ ಮೀರ್ಕೊಂಡು ನಾವು ಸೆಕೆಂಡ್ ಪ್ಲೇಸಿಗೆ ಬಂದಿರೋದೇ ಒಂಥರ ಸಾಧನೆ ಮಾಡ್ದಂಗೆ ಲೈಫ್ ಟೈಮ್ ಸಾಧನೆ ಮಾಡ್ದಂಗೆ ಅದು ತುಂಬ ಖುಷಿ ಇದೆ ಮಗನೆ ಮತ್ತು ಎಲ್ಲರೂ ಯಾರ್ಯಾರು ಪ್ರೀತಿ ತೋರಿಸಿದ್ರು ನಮ್ಗೆ ಯಾರ್ಯಾರು ಓಟ್ ಹಾಕಿದ್ರು ಆಮೇಲೆ ನಿನ್ನನ್ನು ಎಲ್ಲರೂ ಪ್ರೀತಿಸೋಕೆ ಶುರು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ದುಷ್ಯಂತ್ ನಾವು ಇಷ್ಟು ದಿನ ನನ್ನ ಮಸ್ಪಸ್ಟರ್ ಇದ್ದೀವಲ್ಲ ನಮ್ಗೆ ನಿನಗೆ ಮರೆಯೋಕ್ಕಾಗ್ದಿರೋ ಅಂಥದ್ದು ಯಾವುದು ಅಲ್ಲಿ ಬೆಸ್ಟ್ ಮೆಮೊರಿ ಯಾವುದು ಯಾವ್ದು ತುಂಬ ಖುಷಿ ಆಯ್ತು ನಿಂಗೆ ಅಲ್ಲಿ ತುಂಬ ಇಷ್ಟ ಆಗಿದ್ಯಾ ಏನು ಇಷ್ಟ ಆಯ್ತು ನಿಂಗೆ ಇಷ್ಟು ದಿನ ನಾವು ಇದ್ವಿ ಅಲ್ವಾ ಇಷ್ಟು ದಿನದಲ್ಲಿ ನಿಂಗೆ ಏನು ಇಷ್ಟ ಆಯ್ತು ತುಂಬ ಇಷ್ಟ ಆಗಿದೆ ಯಾವುದು ಮತ್ತೆ ನಾವು ಯಾವುದು ಯಾವ ರೌಂಡು ಅಥವಾ ನಾವು ಎಷ್ಟೊಂದು ಆಟ ಎಲ್ಲ ಆಡಿದ್ವಿ ಎಲ್ಲ ಇತ್ತಲ್ಲ ಯಾವ ರೌಂಡ್ ನಂಗೆ ತುಂಬ ಇಷ್ಟ ಆಯ್ತು ನಾವು ಫೈನಲ್ಸ್ ಡ್ಯಾನ್ಸ್ ಮಾಡಿ ಗಿಫ್ಟು ತಗೊಂಡು ನಂಗೆ ತುಂಬ ಖುಷಿ ಆಗ್ತಿದೆ ಓಹ್ ಅದು ಇಷ್ಟ ಆಯ್ತಾ ಈಗ ನಿಮಗೆ ಫೈನಲ್ಸ್ ಇಷ್ಟ ಆಯಿತು ಅಲ್ವಾ ಡ್ಯಾನ್ಸ್ ಮಾಡಿದ್ದು ನಮ್ಗೆ ಪ್ರೈಸ್ ಬಂದಿದೆಲ್ಲ ಈಗ ನನಗೇನೇನು ಇಷ್ಟ ಆಯಿತು ಅಂತ ಹೇಳಲ್ಲ ನಾನು ನನಗೆ ಫಸ್ಟ್ ತುಂಬ ಇಷ್ಟ ಆಗಿದ್ದು ನೀನು ನನಗೆ ಕೊಟ್ಟಲ್ಲ ಗಿಫ್ಟು ಅದು ಆಮೇಲೆ ನಾನು ನಿಮಗೆ ಥರ ಡ್ರೆಸ್ ಮಾಡಿದ್ನಲ್ಲ ಸೀರೆ ಉಡ್ಸಿದ್ನಲ್ಲ ಅದು ಆಮೇಲೆ ನಾನು ಇನ್ನು ಕೋಳಿ ಡ್ಯಾನ್ಸ್ ಆಡಿದ್ವಲ್ಲ ಅದು ಚೆನ್ನಾಗಿತ್ತು ಕಲರ್ಫುಲ್ಲಾಗಿ ಸಕ್ಕತ್ತಾಗಿತ್ತಲ್ಲ ಅದು ಆಮೇಲೆ ಮತ್ತೆ ನಾನು ಗೇಮ್ಸೆಲ್ಲ ಮೇಲೆ ಹೋಗಿದ್ನಲ್ಲ ಅದು ಈಗ ನಾನು ಅವತ್ತು ಮೇಲೋಗಿದ್ನಲ್ಲ ನಂಗೆ ಮೇಲೆ ಹೋಗಿದ್ನಲ್ಲ ಆಗ ಹೇಳ್ಕೊಂಡು ಮೇಲಕ್ಕೆ ಅವ ನಂಗೆ ಏನು ಬೇಜಾರು ಅನಿಸ್ತಾ ಯಾಕೆ ಸೋತೀವಿ ಅಂತ ಅಯ್ಯೋ ಗೆದ್ವಲ್ಲ ನಾವತ್ತು ಹಿಂಗೆ

ಆಗಿ ಅಳ್ತಾ ಇದ್ದೆ ಸ್ವಲ್ಪ ಸ್ವಲ್ಪ ತುಂಬಾ ಖುಷಿ ಆಯ್ತು ಖುಷಿ ಆಯ್ತಾ ಬೇಜಾರಾಯ್ತ ನಿಂಗೆ ಅವಾಗ ಬೇಜಾರಾಯ್ತು ಖುಷಿನೂ ಆಯ್ತು ಎರಡೂ ಆಯ್ತು ಬೇಜಾರು ಯಾಕಾಯ್ತು ಅಮ್ಮ ಈ ತರ ಮಾಡಿಲ್ವಲ್ಲ ಅಂತ ಖುಷಿ ಯಾಕಾಯಿತು ಅಮ್ಮ ಗೆದ್ದಿದ್ದಾರೆ ನೆಕ್ಸ್ಟ್ ವೀಕ್ ಗೆದ್ರೆ ಏನಂತೆ ಅಂತ ಖುಷಿ ಆದೆ ಅದಕ್ಕೂ ಎರಡಕ್ಕೂ ಖುಷಿ ಆಯ್ತಾ ಥ್ಯಾಂಕ್ ಯು ಸೋ ಮಚ್ ನನಗೆ ಮ್ಯಾಗಿ ಕೇಳ್ದಾಗ ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಡ್ತಾರೆ ಚೆನ್ನಾಗಿರುತ್ತೆ ಅದಕ್ಕೆ ಅಪ್ಪ ಅಪ್ಪಾಜಿ ಯಾಕಂದ್ರೆ ಅವ್ರು ಮ್ಯಾಗಿ ಸೂಪರ್ ಆಗಿ ಮಾಡ್ತಾರೆ ಮ್ಯಾಗಿ ಬಿಟ್ರೆ ಬರೇನು ಬರಲ್ಲ ಅಪ್ಪಾಜಿಗೆ ಅದಕ್ಕೆ ಬರುತ್ತೆ